ನಿಮ್ಮ ಕಣ್ಣು ಕಟ್ಟುತ್ತೇನೆ, ನಂತರ 5 ಸುತ್ತು ತಿರುಗಿಸಿ ಬಿಡುತ್ತೇನೆ. ಈ ಕುರ್ಚಿಯ ಮೇಲೆ ಹಾಲಿರುವ ಗ್ಲಾಸ್ ಹುಡುಕಿ ಯಾರು ಕುಡಿತಾರೋ ಅವರೇ ಗೆದ್ದಂತೆ. ಆ ಅಕ್ಕಮ್ಮ, ಸಮಯ ಮಾತ್ರ 2 ನಿಮಿಷ. ಆಯ್ತು ಅತ್ತಿಗೆಮ್ಮ, ನಿಮಗಾಗಿ 5 ನಿಮಿಷ ಇರಲಿ, ನನಗೆ ಮಾತ್ರ 2 ನಿಮಿಷ ಸಾಕು. ಇನ್ನೂ 2 ನಿಮಿಷ ಇದೆ ಅತ್ತಿಗೆಮ್ಮ, ಸಾವಕಾಶವಾಗಿ ಹುಡುಕಿ, ಆದ್ರೆ ಹಾಲು ಚೆಲ್ಲಬಾರ್ದು. ಅಯ್ಯೋ, ಯಾಕೋ ನನಗೆ ಒಂಥರ ಆಗ್ತಾ ಇದೆಯಲ್ಲ. ಅಯ್ಯೋ ಅಣ್ಣ, ಅತ್ತಿಗೆ, ಅಯ್ಯೋ ಸಂಕಟ, ಯಾರಾದ್ರೂ ಬನ್ನಿ ಅಣ್ಣ. ಅಯ್ಯೋ ಅತ್ತಿಗೆ, ಅಣ್ಣ, ಅಯ್ಯೋ ಅತ್ತಿಗೆ. ಗೌತಮ್, ಚೀರಿ ನನ್ನ ದಾರಿ ತಪ್ಪಿಸ್ಬೇಕು ಅನ್ಕೊಂಡಿದ್ಯಾ? ನನ್ನ ಸೋಲಿಸ್ಬೇಕು ಅಂತ ಹೀಗೆ ಮಾಡ್ತಾ ಇದ್ಯಾ? ನಾನು ಸೋಲೋದಿಲ್ಲ, ಇದರಲ್ಲಿ ನಾನೇ ಗೆಲ್ಲೋದು. ಗೌತಮ್,
ಅತ್ತಿಯ ಕಣ್ಣಿಗೆ ಬಟ್ಟೆ ಕಟ್ಟಿ ಅತ್ತಿಯನ್ನ ಬದುಕಿದ ತಾಯಿ ಗಂಡ ನೀನು. ತಾಳಿ ಕಟ್ಟಿದವನು, ತಾಳಿ ಕಟ್ಟಿದವನು ಅಲ್ಲ, ಅನುಭವಿಸಿದವನು, ಅನುಭವಿಸಿದವನು ತಮ್ಮನಾದನಲ್ಲ ದೇವ. ಈ ಕೆಟ್ಟು ಹೋದ ದೇಹವನ್ನು, ಈಗ ನನ್ನ ಬಾಳು ನಾಯಿ ಮುಟ್ಟಿದ ಮಡಿಕೆ ಅಂತ ಆಯ್ತು. ಎಷ್ಟು ದಿನ ಕಾಪಾಡ್ಕೋಬೇಕು ಅಂತ ಹರಸಾಹಸ ಸಾಹಸ ಮಾಡಿದ್ರು, ಪ್ರಯೋಜನವಾಗ್ಲಿಲ್ಲ ದೇವ, ಪ್ರಯೋಜನ. ಸೀಲ ಕಳೆದುಕೊಂಡು ಭೂಮಿಯ ಮೇಲೆ ಸೀಲ ಕಳೆದುಕೊಂಡ್ಮೇಲೆ ನಾನು ಬದುಕಿ ಪ್ರಯೋಜನವೇನು ಇಲ್ಲ. ನಾನು ಬದುಕಿ ಬರ್ದು, ನಾನು ಬದುಕಿ ಬರ್ದು, ನಾನು ಕಾಯ್ಬೇಕು, ನಾನು ಕಾಯ್ಬೇಕು. ನೀನು ಸತ್ತರೆ ನಿನಗೆ ಹೆಂಡಿದ ಕಳಂಕ ದೂರ ಆಗಬಹುದೇ? ಅಥವಾ ಈ ಸಮಾಜ ಕರೆತಿ ಎಂದು ಕರೆಯಬಹುದೇ? ಈಗ ನೀನು ಸೀಲ ಕಳೆದುಕೊಂಡ ಹೆಣ್ಣು. ನಾನು ಸೀಲ ಕಳೆದುಕೊಂಡ ಹೆಣ್ಣು, ಅದಕ್ಕಾಗಿ ಅದಕ್ಕಾಗಿ ನಾನು ಸಾಯಲು ಹೊಂಟಿವೆ. ಅದರ ಕೆಳಕ್ಕೆ ನೀನು ಯಾರು? ನಿನ್ನ ಇನ್ನೊಂದು ಮನಸ್ಸು ಸುಮತಿ, ಇದು ನಿನ್ನ ಇಚ್ಛೆಯಂತೆ ಕಳೆದುಕೊಂಡ ಸೀಲವಲ್ಲ, ಆಕಸ್ಮಿಕವಾಗಿ ಕಳೆದು ಹೋಗಿದೆ. ಒಂದ್ಸಲ ಯೋಚನೆ ಮಾಡು. ನಿನ್ನನ್ನು ಅಪಾರವಾಗಿ ನಂಬಿ ನಿನ್ನ ಕೈ ಹಿಡಿದ ಪತಿಯನ್ನು ತೊರೆದು ದೂರ ಹೋಗುವ ಅದು ನಿಮ್ಮಿಷ್ಟ. ಆದ್ರೆ ಒಂದು ಮಾತು ಮಾತ್ರ ಸತ್ಯ, ನಿನಗಾಗಿ ಅಲ್ಲದಿದ್ದರು ಬಂಗಾರದ ಮನುಷ್ಯ ಎಂದೆನಿಸಿಕೊಂಡಿರುವ ಅಶೋಕ್ ಕುಮಾರನಿಗಾದರೂ ನೀನು ಬದುಕಲೇಬೇಕು. ನಿನ್ನ ಸೀಲಹರಣ ಮಾಡಿದ ಪಾತಕಿಗೆ ಶಿಕ್ಷೆ ನೀಡಲೇಬೇಕು. ಆ ಸಮಯ ಮುಂದೆ ಬಂದೇ ಬರುತ್ತದೆ, ಅಲ್ಲಿವರೆಗೂ ನೀನು ಕಾಯಲೇಬೇಕು. ನಿನ್ನ ಸೇಡಿನ ಪ್ರತಿಕಾರದ ರಕ್ತ ಕುದಿಯಬೇಕಾದರೆ ನೀನು ಚಂಡಿ ಚಾಮುಂಡಿಯಾಗಿ ಅವತಾರ ಮಾಡಬೇಕು. ಈ ವಿಷಯವನ್ನು ನೀನು ಗುಪ್ತವಾಗಿಡು, ಯಾರಿಗೂ ಹೇಳಬೇಡ. ಈಗ ನೀನು ಮೊದಲನೇ ತರಹ ಇರಲು ಪ್ರಯತ್ನಿಸು ಸುಮತಿ, ಇರಲು ಪ್ರಯತ್ನಿಸು. ಹೌದು, ಇಂಥ ಕಾಮಕರಿಗೆ ತಕ್ಕ ಪಾಠ ಕಲಿಸಲೇಬೇಕು. ನಿನ್ನನ್ನು ನನ್ನ ಸ್ವಂತ, ನಿನ್ನ ನಾನು ನನ್ನ ಸ್ವಂತ ಮಗ ಅಂತ ತಿಳ್ಕೊಂಡಿದ್ದಲ್ಲೋ ನಾನು. ನಿನ್ನ ಮುಖ ನೋಡಲಿಕ್ಕೂ ನನಗೆ ಹೇಸಿಗೆ ಬರ್ತಾ ಇದೆ. ತಾಯಿಯನ್ನೇ ಪುರಸ್ಕರಿಸಿದ ತಾಯಿ ಗಂಡ ನೀನು. ಮಳ್ಳೆಯಂತೆ ಕೆಳಗೆ ಬಿದ್ದು ನಟಿಸುತ್ತಿರುವೆ, ಮಳ್ಳನಂತೆ ಮಳ್ಳನಂತೆ ಹೇಗೆ ಕೆಳಗೆ ಬಿದ್ದು ನಟಿಸ್ತಾ ಇದ್ದ ನೋಡು ಪಾಪಿ. ಅಯ್ಯೋ ದೇವರೇ, ಅಪರಾಧಿಯ ಶಿವನು ಬಲ್ಲ ನಂದನೀಯ.